ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಕೊರೋನಾ ಸಂಕಷ್ಟದ ಕಾಲದಲ್ಲಿ ಕರ್ತವ್ಯದಲ್ಲಿದ್ದ ಸಂದರ್ಭ ಆತ್ಮಹತ್ಯೆಗೆ ಶರಣಾಗಿದ್ದ ಡಾಕ್ಟರ್ ನಾಗೇಂದ್ರ ಅವರ ಕುಟುಂಬಕ್ಕೆ ಸಹಕಾರ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ಟಿ ಸೋಮಶೇಖರ್ ರಾಜ್ಯ ಸರ್ಕಾರದ ಪರವಾಗಿ 50 ಲಕ್ಷ ರೂಪಾಯಿ ಚೆಕ್ ಅನ್ನು ಮೃತರ ತಂದೆ ಟಿಎಸ್ ರಾಮಕೃಷ್ಣ, ತಾಯಿ ಸುಲೋಚನಾ ಹಾಗೂ ಪತ್ನಿ ಬಿಆರ್ ಅನಿತಾ ಮತ್ತು ಪುತ್ರಿ ಚಿನ್ಮಯಿ ಅವರಿಗೆ ಹಸ್ತಾಂತರಿಸಿದ್ದಾರೆ. ಸೂಕ್ತ ಹುದ್ದೆ ನೀಡುವ ಬಗ್ಗೆ ಕುಟುಂಬದವರು ಬೇಡಿಕೆ ಇಟ್ಟಿದ್ದರಿಂದ ಪ್ರತಿಕ್ರಿಯೆ ನೀಡಿದ ಸಚಿವರು ಈ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸಿ ಕೆಲಸ ಕೊಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಆತ್ಮಹತ್ಯೆ ಪ್ರಕರಣದ ತನಿಖೆ ನಡೆಯುತ್ತಿದ್ದು ಇನ್ನು 3-4 ದಿನಗಳಲ್ಲಿ ವರದಿ ಬರಲಿದೆ ಎಂದು ಸೋಮಶೇಖರ್ ಅವರು ತಿಳಿಸಿದರು. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದಂತೆ 50 ಲಕ್ಷ ರೂಪಾಯಿಯನ್ನ ಮೃತ ಡಾಕ್ಟರ್ ನಾಗೇಂದ್ರ ಅವರ ತಾಯಿ, ಪತ್ನಿ ಹಾಗೂ ಮಗಳ ಹೆಸರಿನಲ್ಲಿ ಡೆಪಾಸಿಟ್ ಮಾಡಲಾಗುವುದು ಎಂದು ಸಹ ತಿಳಿಸಿದರು. ಸರ್ಕಾರ ಮಾತು ಕೊಟ್ಟಂತೆ ಸೂಕ್ತ ಹುದ್ದೆಯನ್ನು ಕೊಡಿಸಲಾಗುವುದು. ಸರ್ಕಾರದ ನಿಯಮದ ಪ್ರಕಾರ ಗ್ರೂಪ್ ಸಿ ಕ್ಯಾಟಗರಿಯಲ್ಲಿ ಅವಕಾಶವಿದ್ದು ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಅದಕ್ಕೆ ಸಬ್ ರಿಜಿಸ್ಟ್ರಾರ್ ಲೆವೆಲ್ಲಲ್ಲಿ ಡಿ ಸಿ ಕೂತಿದ್ದಾರೆ, ಮನೆ ಸಿ ಎಂ ಹತ್ರನು ಮಾತಾಡಿದ್ದೀನಿ, ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಫ್ಯಾಮಿಲಿ ಅವ್ರೇನು ಹೇಳ್ತಾರೆ, ಬೇರೆ ಜನರಲ್ ಆಗಿ ಹೇಳ್ತಿದ್ದಾರೆ ಅಂತ ಹೇಳಿ ಕ್ಯಾಬಿನೆಟ್ ಕರೆಸ್ತೀನಿ ಮೇಡಮ್. ಸ್ವಲ್ಪ ನಿಮ್ದೆಲ್ಲ ಮುಗಿಸ್ಕೋಬಿಡಿ, ತೊಂದರೆ ಪ್ರಾವಿಷನ್ ಏನು ಮಾಡೋಣ. ಸಬ್ ರಿಜಿಸ್ಟ್ರಾರ್ ಕೊಟ್ಟು ಸಬ್ ರಿಜಿಸ್ಟರ್ ಆಗುತ್ತೆ, ಸಬ್ ರಿಜಿಸ್ಟರ್ ಏನಿಲ್ಲ, ಅದನ್ನ ಕ್ಲಿಯರ್ ಮಾಡಿಕೊಟ್ಟು ಇಲ್ಲಿ ಮೈಸೂರಿಗೆ ಪೋಸ್ಟಿಂಗ್ಸ್ ಕೊಡಿಸ್ತೀನಿ. ಅದೊಂದೇನು ಅದೇನಿಲ್ಲ, ಅರಿಯರ್ಸ್ ಏನು ಐತದೆ ಅರಿಯರ್ಸ್ ಎಲ್ಲನೂ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಡಿಪಾರ್ಟ್ಮೆಂಟ್ ಏನಾರು ಬೇರೆ ಇದ್ರೆ ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಇಲ್ಲ ಬಿಡಿ, ಆ ಥರದ್ದು ಇಲ್ಲ ಬಿಡಿ. ಎನ್ಕ್ವೈರಿ ನಡೀತಾ ಇದೀವಲ್ಲ, ಎನ್ಕ್ವೈರಿ ರಿಪೋರ್ಟ್ 3-4 ದಿವಸದಲ್ಲಿ ಅದು ಬರ್ತದೆ. ಈ ಕಾರ್ಯ ಯಾವತ್ತು? 11ಕ್ಕೆ 11ನೇ ಸಂಡೇ ಭಾನುವಾರ. ಭಾನುವಾರ ನಾಳೆ ದಿನ ನಾಳೆ ದಿವಸ ತಿಸ್ಕೊಳ್ತೀವಿ.